ಕಳೆದ ಎರಡು ದಿನಗಳಿಂದ ಬೆಂಗಳೂರಲ್ಲಿ ದಾಖಲೆ ಪ್ರಮಾಣದಲ್ಲಿ ಈ ಒಂದು ಮಳೆಯಾಗಿದೆ. ರಾಷ್ಟ್ರವ್ಯಾಪಿ ಸುದ್ದಿ ಮಾಡಿದೆ ಪಬ್ಲಿಕ್ ಟಿವಿ ಕ್ಯಾಂಪೇನ್. ಎಸ್, ಇದು ಗಣಪತಿ ಹಬ್ಬದಂದು ನಾವು ಮಾಡಿದ್ದು. ಬೆಂಗಳೂರಿನ ಪ್ರವಾಹ ಪೀಡಿತ ಭಾಗಗಳಲ್ಲಿ ಪಬ್ಲಿಕ್ ಗಣೇಶ ರೌಂಡ್ಸ್ ಹಾಕಿದ್ದ. ಗಣೇಶನ ವೇಷಧಾರಿಯಾಗಿ ಪಬ್ಲಿಕ್ ರಿಪೋರ್ಟರ್ ರೌಂಡ್ಸ್ ಹಾಕಿದ್ರು. ಇದು ಎಲ್ಲರ ಈಗ ಒಂದು ಜನ ಮೆಚ್ಚುಗೆಗೆ ಕಾರಣವಾಗಿದೆ. ವಿಶೇಷವಾಗಿ ಸೌಂಡ್ ಮಾಡಿತ್ತು ಅಂದ್ರೆ ಈಗ ಗಣಪತಿ ಹಬ್ಬದಂದು ಗಣೇಶ ಬೆಂಗಳೂರಿಗೆ ಅದರಲ್ಲೂ ಭೂಮಿಗೆ ಪ್ರತ್ಯಕ್ಷ ಆಗಿ ಬೆಂಗಳೂರಿಗೆ ಬಂದು ವಾಪಸ್ ಹೆಂಗೆ ಅವನು ಮಾಯ ಆಗ್ಬಿಟ್ಟ, ಬೆಂಗಳೂರು ಸಹವಾಸ ಬೇಡ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಮ್ಮ ರಿಪೋರ್ಟರ್ ಈ ಒಂದು ಪಬ್ಲಿಕ್ ಗಣೇಶನ ರೌಂಡ್ಸ್ ಹಾಕಿದ್ರು ಬೆಂಗಳೂರಿನಲ್ಲಿ. ಬಹಳ ವಿಶೇಷವಾಗಿತ್ತು, ನೋಡ್ತಾ ಇದ್ರಿ ಪಬ್ಲಿಕ್ ರಿಯಾಲಿಟಿ ಚೆಕ್ ನ ಟ್ವೀಟ್ಗಳು ಈಗ ದೇಶಾದ್ಯಂತ ರಾಷ್ಟ್ರವ್ಯಾಪಿ ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ನಮ್ಮ ಉದ್ದೇಶ ಇದ್ದಿದ್ದಿಷ್ಟೇ, ಈ ಪ್ರಮಾಣ ಅಂದ್ರೆ ಇದನ್ನಾದ್ರೂ ನೋಡಿ ನಮ್ಮ ಜನಪ್ರತಿನಿಧಿಗಳು ಅರ್ತ್ಕೊಳ್ಳಿ, ಮುಂದಕ್ಕೆ ಏನಾದ್ರೂ ಈ ರೀತಿಯಾಗಿ ಆಗ್ದಂಗೆ ತಡೀಲಿ ಅದನ್ನ ಅನ್ನೋ ಹಿನ್ನೆಲೆಯಲ್ಲಿ ನಗರಪಾಲಿಕರನ್ನ ಕರ್ಕೊಂಡ್ಬಿಡಪ್ಪ ಆದಷ್ಟು ಬೇಗ. ಒಂದ್ 10 ಜನ ಭಗವಂತ ಪುನೀತ್ ರಾಜ್ಕುಮಾರ್ ಕರ್ಕೊಳ ಬದ್ದಿ ಇವ್ರ ಮನೆ ಹಾಳಾಗೋರು ಇಂಜಿನಿಯರ್ಗಳ ಈ ಶಾಸಕರ ಈ ಎಂಎಲ್ಎಗಳ ಈ ನಗರಪಾಲಿಕರನ್ನ ಕರ್ಕೊಂಡ್ಬಿಡಪ್ಪ ಆದಷ್ಟು ಬೇಗ. ಒಂದ್ 10 ಜನ ನಗರಪಾಲಿಕೆ ಸದಸ್ಯರನ್ನ ತಕೋ, ಒಂದ್ 50 ಜನ ಎಂಎಲ್ಎಗಳನ್ನ ತಕೋ, ಒಂದ್ 10 ಜನ ಎಂಪಿಗಳನ್ನ ಆದಷ್ಟು ಬೇಗ ತಗೊಂಡ್ಬಿಡಪ್ಪ, ಬಲಿ ತಗಪ್ಪ ಅವ್ರನ್ನ. ಜನಗಳ ಅಯ್ಯೋ ಅನಿಸ್ತಾರ ಇವ್ರ ಮನೆ ಹಾಳಾಗ, ಇವ್ರ ಮನೆ ಕೊಟ್ಟೋಗ ನಿಮ್ ಮನೆ ದೀಪ ತುಂಬಾಗ ನಿಮ್ಗೆ ಯಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ. ನಮ್ಮ ಮೆಟ್ರೋ ರಿಪೋರ್ಟರ್ ಪ್ರಕಾಶ್ ಡಿರಾಮ್ಪುರ್ ಪಬ್ಲಿಕ್ ಒಂದು ಟಿವಿಯಿಂದ ಗಣೇಶನ ಒಂದು ವೇಷವನ್ನು ಹಾಕೊಂಡು ಇಡೀ ಬೆಂಗಳೂರನ್ನ ರೌಂಡ್ಸ್ ಹಾಕಿದ್ರು. ಹೇಗಿತ್ತು ಪರಿಸ್ಥಿತಿ, ಹೇಗಿದೆ ವ್ಯವಸ್ಥೆ, ಎಲ್ಲಿ ಹಾಳಾಗೋಗಿದೆ ಅಂತ ಒಂದು ರಿಯಾಲಿಟಿ ಚೆಕ್ ನಡೆಸಿದ್ರು. ಅದೀಗ ದೇಶವ್ಯಾಪಿ ಚರ್ಚೆ ಆಗ್ತಾ ಇದೆ, ಅದರಲ್ಲೂ ಸಾರ್ವಜನಿಕರು ಅದನ್ನು ಬಹಳ ಮೆಚ್ಚಿಕೊಂಡಿದ್ದಾರೆ. ಈಗ ನೋಡಿ ಇಲ್ಲಿ ಮೋಹನ್ ದಾಸ್ ಪೈ ಅವರು ಆಲ್ರೆಡಿ ಅವರು ಬೆಂಗಳೂರಿನ ರಸ್ತೆಗಳನ್ನು ಕಂಡು ಈ ರೀತಿಯಾಗಿ ನೀರು ಇರೋದನ್ನು ಕಂಡು ಪ್ರಧಾನಿ ಕಚೇರಿಗೂ ಕೂಡ ಪತ್ರವನ್ನು ಬರೆದಿದ್ರು. ಅದಾಗ್ತಾ ಇದ್ದಂಗೆ ಇದನ್ನು ಕೂಡ ಟ್ವೀಟ್ ಮಾಡಿದ್ದಾರೆ, ಆ ಫೋಟೋವನ್ನ ತಗೊಂಡು ಕ್ಲಿಪ್ನ ತಗೊಂಡು. ಸೊ ಇದೀಗ ರಾಷ್ಟ್ರವ್ಯಾಪಿ ಸುದ್ದಿ ಮಾಡಿದೆ ಪಬ್ಲಿಕ್ ಟಿವಿಯ ಈ ಒಂದು ಕ್ಯಾಂಪೇನ್, ಗಣೇಶ ಬೆಂಗಳೂರಿನ ಬೆಂಗಳೂರನ್ನ ವಿಹರಿಸಿದಂತಹ ರೀತಿ. ಆತ ದೇವಲೋಕದಿಂದ ಬೆಂಗಳೂರಿಗೆ ಭೂಲೋಕಕ್ಕೆ ಬಂದು ಭೂಲೋಕದಲ್ಲಿ ಬೆಂಗಳೂರನ್ನ ಹುಡುಕಿ ಬೇಡಪ್ಪ ಬೇಡ ಈ ಬೆಂಗಳೂರಿನ ಸಹವಾಸ, ಈ ರೀತಿಯಾಗ ನನ್ನನ್ನು ಬೇಕಾದ್ರೆ ಬಿಟ್ಟರೆ ರಸ್ತೆಲ್ಲ ಮುಳುಗಿಸ್ಬಿಡ್ತಾರೆ ಇವರುಗಳು ಅಂದ್ಕೊಂಡು ವಾಪಸ್ ಮಾಯ ಆಗಿದ್ದು, ಇವೆಲ್ಲವೂ ಬಹಳ ವಿಶೇಷವಾಗಿ ಈಗ ಸದ್ದು ಮಾಡ್ತಾ ಇದೆ. ಸರ್ಜಾಪುರ ರಸ್ತೆಯ ಇಕೋ ಸ್ಪೇಸ್, ಇದು ಐಟಿ ಬಿಟಿ ಹಬ್ ಇದು. ಸೊ ಸಿಕ್ಕಾಬಟ್ಟೆ ಜನ ಇದೇ ರೋಡಲ್ಲೇ ಹೋಗ್ತಾ ಇರ್ತಾರೆ. ಪ್ರತಿನಿತ್ಯಲೂ ಕೂಡ ಲಕ್ಷಾಂತರ ವಾಹನಗಳು ಇದೇ ರಸ್ತೆ ಮೂಲಕವಾಗಿದೆ ಹಾದು ಹೋಗ್ತವೆ. ಸೊ ಇಲ್ಲಿ ನೋಡಪ್ಪ ಏನಪ್ಪ ಇದು, ಪ್ರವಾಹದ ಥರ ಇದೆಯಲ್ಲ. ಸಣ್ಣ ಮಳೆ ಆದರೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀರು ಹರಿತಾ ಇದೆಯಲ್ಲ. ಇದೇನು ಕೆರೆನಾ ನದಿನಾ ಏನಿದು, ನನಗೆ ಗೊತ್ತಾಗ್ತಿಲ್ವಲ್ಲ. ನನಗೆ ಇಷ್ಟೊಂದು ಅಚ್ಚರಿ ಆಗ್ತಾ ಇರಬೇಕಾದ್ರೆ ನನ್ನ ಭಕ್ತರಿಗೆ ಹೆಂಗಾಗಿರಬಾರ್ದು ಹೇಳಿ, ನನ್ನ ಭಕ್ತರಿಗೂ ಕೂಡ ಎಷ್ಟು ಸಮಸ್ಯೆಗಳಾಗಿರಬಾರ್ದು. ಅಪ್ಪ ನಾನು ಇಷ್ಟು ದಿನ ಮೇಲೇ ಚೆನ್ನಾಗಿದ್ನಲ್ಲಪ್ಪ ಭಗವಂತ, ನಮ್ಮ ತಂದೆಗೆ ಹೋಗಿ ಹೇಳಬೇಕು ಜನ ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ನೋಡಿ ಹೆಂಗೆ ಹೋಗ್ತಿದ್ದಾರೆ. ಬಸ್ಸಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಇನ್ನೊಂದು ಸ್ವಲ್ಪ ಆದರೆ ಒಳಗೆ ಹೋಗುತ್ತೆ. ಬಸ್ಸಲ್ಲಿರೋ ಭಕ್ತರನ್ನ ಮಾತನಾಡಿಸ್ತೀನಿ, ಹೇಳಿ ಭಕ್ತ ಹೆಂಗೆ ಹೋಗ್ತಾ ಇದ್ದೀರಿ? ಹೆಂಗೆ ಹೋಗ್ತಾ ಇದ್ದೀವಿ, ನೀರಲ್ಲೇ ಹೋಗ್ತಾ ಇದ್ದೀವಿ. ಏನು ಮಾಡಂಗಿಲ್ಲ, ನರಕ ಅಂದ್ರೆ ನಾವು ಹೋಗ್ಲೇಬೇಕಲ್ಲ, ಟ್ರಿಪ್ ಮಾಡ್ಲೇಬೇಕಲ್ಲ. ಪ್ರತಿ ವರ್ಷನು ಇದೇ ಇದು, ಈ ಫ್ಲೈಓವರ್ ಮಾಡ್ದಾಗಿಂದನು ಈ ಮಳೆ ಬಂತು ಅಂದ್ರೆ ಇದೇಗಳು. ಇಲ್ಲಿ ರಾಜಕಾಲುವೆ ಇದೆ, ನೀರು ಮೇಲಿಂದ ಬಂದಿದ್ ನೀರು, ಇಲ್ಲಿಂದ ಮುಂದೆ ಹೋಗೋದಿಕ್ಕೆ ಜಾಗ ಇಲ್ಲ. ಇದು ಪ್ರತಿ ಯಾವಾಗ ಮಳೆ ಬಂದ್ರು ಇದೇಗಳು, ನಮ್ದು ಇದೇ ಪರಿಸ್ಥಿತಿ. ಇದಕ್ ಪರಿಹಾರ ಅನ್ನೋದು ಇನ್ನ ಮಾಡಿಲ್ಲ. ಭಕ್ತಾದಿಗಳ ಕಷ್ಟವನ್ನ ನಾನು ನೋಡಲಾರೆ. ಆಟೋ ಲಾಕ್ ಆಯ್ತು ಭಕ್ತ, ಎಷ್ಟು ಕಷ್ಟ, ಎಷ್ಟು ನರಕ ಅನುಭವಿಸ್ತಿದ್ದಾರೆ. ನಾವು ಇಷ್ಟು ದಿನ ಮೇಲಿದ್ವಲ್ಲ, ಚೆನ್ನಾಗಿದ್ದೆ, ಇಲ್ಲಿ ಕೆಳ ಬಂದ್ಮೇಲೆ ಭಯ ಆಗ್ತಿದೆ. ನಿಮ್ಗೆ ತುಂಬಾನೇ ಭಯ ಆಗ್ತಿದೆ, ಬಿಕಾಸ್ ಗೌರ್ಮೆಂಟ್ ಟೇಕ್ ಕೇರ್ ಮಾಡಿಲ್ಲ, ಅದಕ್ಕೋಸ್ಕರ ಈ ತರ ಎಲ್ಲ ಆಗಿರೋದು ಅಷ್ಟೇ. ಪೊಲಿಟಿಷಿಯನ್ಸ್ ಅದೆಲ್ಲ ಯಾರು ಏನ್ ಕೇರ್ ಮಾಡೋದಿಲ್ವಾ? ಮಾಡಲ್ಲ, ಬಿಕಾಸ್ ಓಟಿಗೆ ಮಾತ್ರ ಅವ್ರು ಬರ್ತಾರೆ. ಸೊ ಈ ತರ ಎಲ್ಲ ಆದಾಗ ಅವ್ರು ಬರಲ್ಲ. ನನ್ ಮೂಲಕವಾಗಿ ಈ ಜನಪ್ರತಿನಿಧಿಗಳಿಗೆ ಏನ್ ಹೇಳ್ತೀರಿ ಭಕ್ತ? ಸೊ ನೆಕ್ಸ್ಟ್ ಟೈಮ್ ಯಾರಿಗಾದ್ರೂ ವೋಟ್ ಹಾಕುವಾಗ ತುಂಬಾ ಯೋಚನೆ ಮಾಡಿ ಹಾಕಿ, ಬಿಕಾಸ್ ಈ ತರ ಎಲ್ಲ ಆದಾಗ ಯಾರು ಬರಲ್ಲ. ಅಟ್ ಲೀಸ್ಟ್ ಪಬ್ಲಿಕ್ ಟಿವಿ ನ್ಯೂಸ್ ಚಾನಲ್ ಅವರೆಲ್ಲ ಬಂದಿದ್ದಾರೆ, ಅಟ್ ಲೀಸ್ಟ್ ಒಬ್ರು ಪೊಲಿಟಿಷಿಯನ್ ಇಲ್ಲಿಲ್ಲ. ಸೊ ಯು ಹ್ಯಾವ್ ಟು ಥಿಂಕ್ ಟ್ವೈಸ್ ಬಿಫೋರ್ ವೋಟಿಂಗ್ ಸಮೋನ್ ಎಲ್ಸ್. ಸರ್ಕಾರ ಅವ್ರ ಕೈಯೆಲ್ಲ ಇದೆಯಲ್ಲ, ಅವ್ರ ಆಟ ಆಡ್ತಾ ಇದಾರಲ್ಲ, ಎಲ್ಲ ಅವ್ರದ್ದು ರಾಜ್ಯಭಾರ ಆಗ್ಬಿಟ್ಟಿದೆ. ಹೇಳಕ್ಕೋದ್ರೆ ಬರೀ ಇದ ಓಟ್ ಹಾಕಿ ಅದಾಕಿ ಇದಾಕಿ ಅಂತಾರೆ, ಬೇರೆ ವ್ಯವಸ್ಥೆಗಳು ಮಾಡ್ಕೊಡ್ತಾ ಇಲ್ಲ ಅವರು. ಈಗ ಓಟ್ ಹಾಕಿರೋದಕ್ಕೆ
ಇಂತಹ ಗಿಫ್ಟ್ ಕೊಟ್ಟಿದಾರಲ್ಲ. ಹೌದು ಹೌದು ನೋಡಿ, ಇವಾಗ ನೂರಲ್ಲಿ ಮುಳುಗೋ ಈಜಾಡಂಗ ಆಗಿದೆ ನಮ್ಮ ಕತೆಗಳು. ಮಳೆ ಬಂದ್ರೆ ಈಜಾಡ್ಬೇಕು ನಾವು, ಆ ತರ ಆಗಿದೆ ರೋಡಿನ ವ್ಯವಸ್ಥೆಗಳು. ಜನರ ಕಷ್ಟ ಈ ಜನಪ್ರತಿನಿಧಿಗಳು ಕೇಳಿಸಬೇಕು. ನೋಡ್ತಾ ಇಲ್ಲ, ಅವರವರ ಸ್ವಾಭಿಮಾನ ಇದು ಮಾಡ್ಕೊಂತ ಇದಾರೆ ಅಷ್ಟೇ. ಅವರವ್ರ ಇದನ್ನು ಮಾಡ್ಕೊಂತ ಇದಾರೆ, ಬೇರೆ ಯಾರಿಗೂ ಉಪಯೋಗ ಆಗ್ತಾ ಇಲ್ಲ. ಕಂಡು ಕಂಡಲ್ಲಿ ಗುಂಡಿಗಳು ಬಾಯಿ ತೆರೆದು ನಿಂತಿದಾವೆ, ವಾಹನ ಸವಾರರ ಬಲಿಗಾಗಿ ಕಾಯ್ತಾ ಇದೆ. ಬೆಂಗಳೂರಿನ ಗುಂಡಿಗಳ ದರ್ಶನವನ್ನ ತೋರಿಸ್ತೀನಿ ನೋಡಿ, ಯಾವ ಮಟ್ಟಕ್ಕೆ ಗುಂಡಿಗಳಿದಾವೆ ಅಂತ ಹೇಳಿ. ಬಹುಶಃ ವಾಹನ ಸವಾರರು ಈ ರೋಡ್ಗಳಲ್ಲಿ ಸಂಚಾರ ಮಾಡಬೇಕು ಅಂದ್ರೆ ಜೀವ ಕೈಯಲ್ಲಿ ಇಟ್ಕೊಂಡು ಸಂಚಾರ ಮಾಡ್ತಾ ಇರ್ತಾರೆ. ಬೆಂಗಳೂರಿನ ರಸ್ತೆಗಳ ಅಭಿವೃದ್ಧಿಗೆ ಅಂತ ಹೇಳಿ ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡಿದ್ರು ಕೂಡ ಒಂದು ಸಂಚಾರಕ್ಕೆ ಯೋಗ್ಯವಾಗಿರುವಂತಹ ರಸ್ತೆಗಳನ್ನ ಡಾಂಬರೀಕರಣ ಮಾಡುವಂತಹ ವ್ಯವಸ್ಥೆಯನ್ನ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಇದು ಲಕ್ಕಸಂದ್ರದ ಪ್ರಮುಖ ರಸ್ತೆ, ನಿಜಕ್ಕೂ ಕೂಡ ಗುಂಡಿಗಳಿಗೆ ಬಿದ್ರೆ ಎದ್ದೇಳಕ್ಕೂ ಆಗೋಂಗಿಲ್ಲ, ಜೊತೆಗೆ ಎಲ್ಲಿ ಜೀವ ಹೋಗುತ್ತೋ ಅನ್ನುವಂತಹ ಆತಂಕದಲ್ಲಿಯೇ ಈ ಗುಂಡಿಗಳು ಇರುವಂತಹದ್ದು. ಈಗಾಗಲೇ ಬಹುತೇಕ ಟೂ ವೀಲರ್ಗಳು, ಫೋರ್ ವೀಲರ್ಗಳು, ಕಾರ್ಗಳು, ಆಟೋಗಳು ಎಲ್ಲವೂ ಕೂಡ ಇದೇ ರಸ್ತೆ ಮೂಲಕವಾಗಿಯೇ ಸಂಚಾರ ಮಾಡ್ತಾವೆ. ಹೇಗೆ ಸರ್ಕಸ್ ಅನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ನೋಡಿ. ಆಂಬ್ಯುಲೆನ್ಸ್ ಕೂಡ ನೋಡಿ, ಎಮರ್ಜೆನ್ಸಿ ಹೋಗಲೇಬೇಕು, ಆದರೆ ಇಂತಹ ಗುಂಡಿಗಳಲ್ಲಿ ಅದು ಹೇಗೆ ಸಂಚಾರ ಮಾಡಿಕೊಂಡು ಕುಂಟುತ್ತಾ ಕುಂಟುತ್ತಾ ಹೋಗುತ್ತೆ? ಸರಿಯಾದಂತಹ ಸಮಯಕ್ಕೆ ಆಸ್ಪತ್ರೆಗೆ ರೀಚ್ ಆಗಿಲ್ಲ ಅಂತ ಹೇಳಿದ್ರೆ ಜೀವ ಹೋಗುವಂತಹ ಸಾಧ್ಯತೆಗಳು ಕೂಡ ಇರ್ತವೆ. ತುಂಬಾ ಕಷ್ಟ ಆಗ್ತಾ ಇದೆ ಸರ್, ಮಳೆ ಸೀಸನ್ ಅಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ, ನೀರೆಲ್ಲ ಫುಲ್ ತುಂಬಾ ಇದಾಗ್ಬಿಡುತ್ತೆ, ಟ್ರಾಫಿಕ್ ಫುಲ್ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಗುಂಡಿಗೆ ಮಾಮೂಲಿ ಏನ್ ರೋಡ್ ನೋಡಿ ಹಿಂಗಿದೆ, ಏನ್ ಮಾಡ್ಬೇಕು? ಸರ್ಕಾರ ಹಂಗೈತೆ, ಮಳೆ ಬಂದ್ರೆ ಎಲ್ಲ ನೀರು ಫುಟ್ಬಾಲ್ ಮೇಲೆ ಬರುತ್ತೆ, ಆಟೋ ನಿಲ್ದೋಗುತ್ತೆ. ಅಲ್ಲಿ ಎಲ್ಲ ಕಟ್ತೀವಿ ನಾವು, ರೋಡ್ ಟ್ಯಾಕ್ಸ್, ಪರ್ಮಿಟ್, ಎಲ್ಲ ಟ್ಯಾಕ್ಸ್ ಕಟ್ತಾ ಇದೀವಿ. ಸರ್ಕಾರ ಮಾತ್ರ ಚೆನ್ನಾಗೈತೆ. ಹಚ್ಚೋದಿನ ಆಯೋಗ ನಮ್ಮ ಮೋದಿ ಏನಾಯ್ತು, ಸತ್ತ ದಿನ ಬಂತು, ಆ ತರ ಆಗಿದೆ. ಇದು ಗೌರಿ ಗಣೇಶ ಹಬ್ಬ, ಅದ್ರ ಗಣಪತಿ ಹಬ್ಬದಂದು ನಾವು ಈ ಒಂದು ವಿಶೇಷವಾದ ಕಾನ್ಸೆಪ್ಟ್ನೊಂದಿಗೆ ನಮ್ಮ ಪ್ರತಿನಿಧಿ ಬೆಂಗಳೂರಿನ ರಸ್ತೆಗೆ ಇಳಿದಿದ್ರು ಗಣಪತಿಯ ವೇಷವನ್ನು ಹಾಕಿ. ಅದೀಗ ಸಿಕ್ಕಾಪಟ್ಟೆ ವೈರಲ್ ಮತ್ತು ಸುದ್ದಿ ಕೂಡ ಮಾಡ್ತಾ ಇದೆ, ಸದ್ದು ಮಾಡ್ತಾ ಇದೆ ಪಬ್ಲಿಕ್ ಟಿವಿಯ ರಿಯಾಲಿಟಿ ಚೆಕ್. ಇದೀಗ ಹಲವರು ಒಂದು ಅಂದರೆ ಉದ್ಯಮಿಗಳು ಕೂಡ ಇದನ್ನು ನೋಡಿ ಟ್ವೀಟ್ ಮಾಡಿದ್ರ ಮುಖಾಂತರ, ನೋಡಿ ಬೆಂಗಳೂರು ಪರಿಸ್ಥಿತಿ, ನಾವು ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಗಣಪತಿನೇ ಬಂದು ಅಲ್ಲಿನ ವಿಚಾರವನ್ನು ತಿಳಿಸ್ತಾ ಇದ್ದಾರೆ ನೋಡಿ, ಇವಾಗಲಾದರೂ ಬುದ್ಧಿ ಕಲೀರಿ ಸ್ವಲ್ಪ ನಮ್ಮ ರಾಜಕಾರಣಿಗಳು ಅಂತ ಟ್ವೀಟ್ ಮಾಡೋ ಹಂತಕ್ಕೆ ಬಂದು ನಿಂತಿದೆ. ನಮ್ಮ ಪ್ರಕಾಶ್ ಈ ರೀತಿಯ ವೇಷಧಾರಿಯಾಗಿ ಅವತ್ತು ಬೆಂಗಳೂರಿನ ರೌಂಡ್ಸಿಗೆ ಇಳಿದ್ರು. ಅದೀಗ ರಾಷ್ಟ್ರವ್ಯಾಪಿ ಸದ್ದಾಗ್ತಾ ಇದೆ, ಗಣಪತಿ ಹಬ್ಬದ ದಿನ ಪಬ್ಲಿಕ್ ರಿಪೋರ್ಟರ್ ವಿಡಿಯೋ ಈಗ ವೈರಲ್ ಆಗಿದೆ.